ನಮ್ಮ ಕಾರ್ಯಕರ್ತರ ಮೇಲೆ ಏನೋ ಗುಂಡಾಗರ್ದಿ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ ಅದರ ಒಂದು ಆಡಿಯೋ ಕ್ಲಿಪ್ ಕೂಡ ನಾವು ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ನಮ್ಮ ಆಪ್ತರು ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸುಮಾರು 2-3 ಬಾರಿ ಅವರ ಮೇಲೆ ಹಲ್ಲೆ ನಡೆಸುವಂತ ಒಂದು ಪ್ಲಾನ್ ಅನ್ನು ಇವತ್ತು ದಿವಸ ಮಾಡಿದ್ದಾರೆ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾರರ ಓಲೈಕೆಗಾಗಿ ದಕ್ಷಿಣ ಮತಕ್ಷೇತ್ರದಲ್ಲಿ ಹಣ ಹಂಚಿಕೆ ಮಾಡುತ್ತಿರುವುದು ತಡರಾತ್ರಿ ಬೆಳಕಿಗೆ ಬಂದಿದ್ದಲ್ಲದೆ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತ ಶಿವಾನಂದ ಹುಲಿ ಎನ್ನುವ ವ್ಯಕ್ತಿಯನ್ನ ಹಿಡಿದು ಚುನಾವಣಾಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ ಹಾಗೂ ಜಿಲ್ಲಾಧಿಕಾರಿ ಕಾರ್ ಸಮಿತ ಕಾರ್ನಲ್ಲಿದ್ದ ಬೆಳೆಬಾಳುವ ಮೊಬೈಲ್ ಅನ್ನು ವಶಕ್ಕೆ ಪಡೆದಿದ್ದಾರೆ ಸಂಗಮೇಶ್ವರ ನಗರದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಣ ಹಂಚಿಕೆ ಮಾಡುತ್ತಿದ್ದ ವಿಚಾರವಾಗಿ ದಕ್ಷಿಣ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಲ್ಲಮ ಪ್ರಭು ಪಾಟೀಲ್ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು ನಿನ್ನೆ ತಡರಾತ್ರಿ ನಗರದಲ್ಲಿ ದಕ್ಷಿಣ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕಡೆಯವರು ಮತದಾರರಿಗೆ ಹಣ ಹಂಚುತ್ತಿರುವುದನ್ನ ಕಂಡು ಕಾಂಗ್ರೆಸ್ ಕಾರ್ಯಕರ್ತರು ಚುನಾವಣಾಧಿಕಾರಿಗಳಿಗೆ ಕಾಲ್ ಮಾಡಿ ಮಾಹಿತಿ ನೀಡಿದ್ದಾರೆ ಮಾಹಿತಿ ತಿಳಿದ ನಂತರ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳಾದ ಯಶವಂತ ಗುರುಕರ್ ಅವರು ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸುತ್ತಿದ್ದಂತೆ ಕಾರು ತೆಗೆದುಕೊಂಡು ವೇಗವಾಗಿ ಚಲಾಯಿಸಿಕೊಂಡು ಹೋಗಿದ್ದಾರೆ ನಂತರ ಜಿಲ್ಲಾಧಿಕಾರಿಗಳು ಅವರ ಕಾರನ್ನು ಬೆನ್ನಟ್ಟಿ ಹಿಡಿದಿದ್ದಾರೆ ಜಿಲ್ಲಾಧಿಕಾರಿಗಳು ಒಳ್ಳೆಯ ಕೆಲಸ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಲ್ಲಮ ಪ್ರಭು ಪಾಟೀಲ್ ಹೇಳಿದ್ದಾರೆ ದಕ್ಷಿಣ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಣದ ಬಲದಿಂದ ಗೆಲ್ಲಲು ಮುಂದಾಗಿದ್ದಾರೆ ಅವರು ಯಾವುದೇ ಕೆಲಸ ಹಾಗೂ ಅಭಿವೃದ್ಧಿ ಮಾಡಿಲ್ಲ ಅದಕ್ಕೆ ಚುನಾವಣೆಯಲ್ಲಿ ಹಣ ಹಂಚಿ ಮತ ಪಡೆಯುವ ಹುಂಚು ರೂಪಿಸಿದ್ದಾರೆ ಎಂದು ದೂರಿದರು ಇಂಥವರಿಗೆ ದಕ್ಷಿಣ ಮತಕ್ಷೇತ್ರದ ಮತ ಬಾಂಧವರು ತಕ್ಕ ಪಾಠ ಕಲಿಸಬೇಕು ಎಂದು ಮತದಾರರಲ್ಲಿ ಮನವಿ ಮಾಡಿದರು ಯಾರೇ ನಿಷ್ಪಕ್ಷಪಾತದಿಂದ ಚುನಾವಣೆ ಆಗಬೇಕಂತ ಹೇಳಿ ನನ್ನ ಒತ್ತಾಯ ಇದೆ ಸರ್ಕಾರಕ್ಕೆ ಯಾಕಂದ್ರೆ ಸರ್ಕಾರ ಆಗುತ್ತಿದೆ ನೀರು ಇದೆ ಕೆಲಸ ಇದೆ ಏನು ಬೇಕಾದ್ರೆ ಮಾಡಬಹುದು ಆದರೂ ಅಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ನಿಷ್ಪಕ್ಷಪಾತದಿಂದ ಜಿಲ್ಲಾಧಿಕಾರಿಗಳು ಮತ್ತು ಕಮಿಷನರ್ ಅವರು ನಿನ್ನೆ ಬಂದು ಬಹಳಷ್ಟು ಇರ್ಕೊಂಡ್ರೆ ಅವರು ಸರ್ಕಾರ ಮಾಡಿದರೆ ಅವರಿಗೆ ನನ್ನ ವತಿಯಿಂದ ನಮ್ಮ ಪಕ್ಷದಿಂದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ ಇವತ್ತು ಇವ್ರ ಹೆಸರಿನ ಇನ್ನೊಂದು ಕಾರಣ ಹುಲಿ ಆಕಾಶ ಯಾಸ್ ಹುಲಿ ಅಂದರೆ ಶಿವಾನಂದ ಏನು ಆರೋಪಿಸ್ತಾ ಅವ್ರ ಮಗ ಇವರ ಹೆಸರಿನಲ್ಲಿ ಇನ್ನೊಂದು ಕಾರಣ ಆದರೆ ತಂದೆ ಹೆಸರು ಶಿವಾನಂದ ಹುಲಿ ಆರೋಪಿ ಇನ್ನಿಬ್ಬರು ಇವರು ಸಂಗಮಶಕ್ತಿ ಇವರು ಕೂಡ ಅಲ್ಲೇ ಸಂಘ ಸ್ಪರ್ಧೆಯಲ್ಲಿ ಹಣ ಇವತ್ತು ನಮ್ಮೆಲ್ಲ ಏನೇ ಇದ್ರು ಕೂಡ ಅಭಿವೃದ್ಧಿ ಕೂಡ ಆಗಿದೆ ಇವರು ಯಾವುದೇ ರೀತಿಯಿಂದ ಅಭಿವೃದ್ಧಿ ಮಾಡಲಾರದೆ ಮತ ಕೇಳ್ತಾ ಬಂದಿದ್ದಾರೆ ಜನ ರೋಚಿಗರು ಇವರನ್ನು ಬೆನ್ನತ್ತಿ ತಿರಸ್ಕಾರ ಮಾಡಿದ್ದಾರೆ ನಾವು ಅಂತಿ ಯಾವತ್ತೂ ಕೂಡ ಹೇಳ್ತೀವಿ ಪ್ರಕೃತಿಗೆ ನಾವು ಅಭಿವೃದ್ಧಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ನಿರ್ಣಯಗಳನ್ನು ನಾನು ನಮ್ಮ ಗಮನಕ್ಕೆ ತಂದಿದ್ದೇನೆ ಕಲಬುರಗಿ ಏನು ದಕ್ಷಿಣ ಮತ ಕ್ಷೇತ್ರದಲ್ಲಿ 150 ಉದ್ಯಾನವನ ಉಚಿತವಾದ ಅಲ್ಲಿ ನೀವು ನೋಡಿದ್ರೆ ಇಲ್ಲೇ ನಮ್ಮ ಸರ್ಕಾರಿ ನೌಕರರ ಮತದಾನ ನಡೀತಕ್ಕಂಥ ಸಂದರ್ಭದಲ್ಲಿ ಟೋಕನ್ ಕೊಟ್ಟು ಒಳಗೆ ಹೋಗಿರು ಬಂದು ಆ ಟೋಕನ್ ಕೊಟ್ಟು ಕೂಡ ಹೊರಗೆ ರೊಕ್ಕ ಕೊಡೋದು ಅದನ್ನು ರೆಡ್ ಆಗಿ ಸಿಗ್ಬೋದು ಈ ರೀತಿ ಬರೀ ಯಾವತ್ತೂ ಕೂಡ ಬೇರೆ ಮಾರ್ಗದಿಂದ ವಾಮ ಮಾರ್ಗದಿಂದ ಹಣದ ಮತ್ತು ಸೋಳು ಬಲದಿಂದ ಇವರು ಅಧಿಕಾರಕ್ಕೆ ಬರಬೇಕಂತ ಹೇಳಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಇದನ್ನು ತಡೆಗಟ್ಟಿ ಎಲ್ಲರಿಗೆ ನಿಷ್ಪಕ್ಷಪಾತದಿಂದ ಶಾಂತ ರೀತಿಯಿಂದ ಭಯದ ವಾತಾವರಣ ಇಲ್ಲದೆ ಮತದಾನದ ಹಕ್ಕು ಅವರಿಗೆ ಚಲಾವಣೆ ಕೊಡಬೇಕಂತ ಹೇಳಿ ತಮ್ಮ ಮೂಲಕ ನಾನು ಬರ್ತಾ ಇದ್ದೇನೆ ಇನ್ನು ಇನ್ನೊಂದು ಕಡೆ ನಗರದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ದಕ್ಷಿಣ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ದತ್ತಾತ್ರೇಯ ಪಾಟೀಲ್ ರೇವುರ ಸುದ್ದಿಗೋಷ್ಠಿ ನಡೆಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಲ್ಲಮ ಪ್ರಭು ಪಾಟೀಲ್ ಅವರ ಬೆಂಬಲಿಗರ ವಿರುದ್ದ ಆರೋಪ ಮಾಡಿದ್ದಾರೆ ಚುನಾವಣೆ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರ ಮೇಲೆ ಜೀವ ಬೆದರಿಕೆ ಹಾಗೂ ಹೆದರಿಸಿ ಗೂಂಡಾಗಿರಿ ನಡೆಸುತ್ತಿದ್ದಾರೆ ಚುನಾವಣೆಯಲ್ಲಿ ಗೊಂದಲ ಸೃಷ್ಟಿಸುವುದು ಬೇಡ ಎಂದು ಸದ್ಯ ನಾವು ಮೌನವಾಗಿ ಇದ್ದೀವಿ ನಮ್ಮ ಪರವಾಗಿ ಒಳ್ಳೆಯ ವಾತಾವರಣವಿದೆ ನಮ್ಮಲ್ಲಿ ಗೆಲುವು ಸಾಧಿಸುವ ಗುರಿ ಇದೆ ಇದನ್ನು ಸಹಿಸದೆ ಕಾಂಗ್ರೆಸ್ಸಿಗರು ಗೊಂದಲ ಸೃಷ್ಟಿ ಮಾಡಿದ್ದಾರೆ ಎಂದು ದಕ್ಷಿಣ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ದತ್ತಾತ್ರೇಯ ಪಾಟೀಲ್ ರೇವುರ ಹೇಳಿದರು ಇನ್ನು ಹಣ ಹಂಚುವ ವಿಚಾರವಾಗಿ ಮಾತನಾಡಿದ ಅವರು ಹಣ ಹಂಚಲು ನಮ್ಮ ಕಾರ್ಯಕರ್ತರು ಹೋಗಿಲ್ಲ ಸುಮ್ಮನೆ ಅವರನ್ನ ಹಿಡಿದು ಕಾಂಗ್ರೆಸ್ ಕಾರ್ಯಕರ್ತರು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪ ಮಾಡಿದರು ಹಾಗೇನಾದರೂ ಇದ್ರೆ ಕಾನೂನು ಕ್ರಮ ಜರುಗಿಸಬೇಕಿತ್ತು ಅದನ್ನು ಬಿಟ್ಟು ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ ಅದನ್ನು ನಾನು ಖಂಡಿಸುತ್ತೇನೆ ಎಂದು ಹೇಳಿದರು ನಮ್ಮ ಕಾರ್ಯಕರ್ತರ ಮೇಲೆ ಏನೋ ಗುಂಡಾಗರ್ದಿ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ ಅದರ ಒಂದು ಆಡಿಯೋ ಕ್ಲಿಪ್ ಕೂಡ ನಾನು ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ನಾನು ಪೊಲೀಸರಲ್ಲಿ
ವಿನಂತಿ ಮಾಡ್ತೇನೆ. ದಯಮಾಡಿ ಈ ರೀತಿಯಾದಂತ ಗುಂಡಾಗರ್ದಿಗೆ ಇವತ್ತು ಯಾರು ಮಾಡ್ತಾ ಇದ್ದಾರೆ ಅವರ ಮೇಲೆ ತಕ್ಷಣವಾಗಿ ಕ್ರಮವನ್ನ ಜರುಗಿಸಬೇಕು ಅಂತ ಹೇಳಿದ್ರು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಅವರು ತಮ್ಮಷ್ಟಕ್ಕೆ ತಾವು ಹೋಗ್ತಾ ಇದ್ದಾರೆ. ಆದರೆ ಅಲ್ಲಂ ಪ್ರಭು ಅವರ ಬೆಂಬಲಿಗರು ಅವರನ್ನ ಫಾಲೋ ಮಾಡಿ ಅವರ ಮೇಲೆ ಹಲ್ಲೆ ಮಾಡಬೇಕು ಅಂತ ಹೇಳಿ ಅಂದ್ರೆ ಹಿಂದಿನಿಂದಲೂ ಕೂಡ ಅವರು ನಮ್ಮ ಆಪ್ತರು ಮತ್ತು ಚುನಾವಣೆಯಲ್ಲಿ ಸಕ್ರಿಯವಾಗಿ ಇವತ್ತು ಸಹಾಯ ಮಾಡ್ತಾ ಇದ್ದಾರಂತ ಹೇಳಿ ಸುಮಾರು 2-3 ಬಾರಿ ಅವ್ರ ಮೇಲೆ ಹಲ್ಲೆ ನಡೆಸಲುವಂತ ಒಂದು ಪ್ಲಾನ್ ಅನ್ನ ಇವತ್ತಿನ ದಿವಸ ಮಾಡಿದ್ದಾರೆ. ನಿನ್ನೆ ರಾತ್ರಿ ಆಗಿದ್ರಿಂದ ಅವರು ತಮ್ಮ ಮನೆ ಕಡೆ ಹೋಗ್ಬೇಕು ಅಂತ ಹೇಳಿ ಕಾರಲ್ಲಿ ಹೋಗುವಂತ ಸಂದರ್ಭದಲ್ಲಿ ಅವರಿಗೆ ಫಾಲೋ ಮಾಡಿ ಅವರನ್ನ ಹಿಡಿದು ಅವ್ರ ಮೇಲೆ ಹಲ್ಲೆ ಮಾಡಬೇಕು ಅಂತ ಹೇಳಿ ಯತ್ನವನ್ನ ಮಾಡಿರುವಂತದ್ದು. ಅದಕ್ಕಾಗಿ ಅವರು ಹೋಗುವಂತ ಸಂದರ್ಭದಲ್ಲಿ ಅವರ ಏನು ಫಾಲೋವರ್ಸ್ ಇದ್ದಾರೆ ಅವರು ವೆಹಿಕಲ್ ಚೆಕ್ ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಪವರ್ಸ್ ಇಲ್ಲ, ಯಾರಿಗೋ ತಡೆದು ಕೇಳುವಂತ ಪವರ್ಸ್ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಪೊಲೀಸರು ಕೇಳಿದ್ರೆ ಮಾತು ಬೇರೆ, ಇವರು ತಮ್ಮಷ್ಟಕ್ಕೆ ತಾವೇ ಪೊಲೀಸರಂತ ಹೇಳಿ ವರ್ತನೆಯನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೆಲವೊಬ್ಬರು ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ಅದನ್ನ ಖಂಡಿಸ್ತೇನೆ ಮತ್ತು ಅವ್ರದ್ದು ಯಾವ ರೀತಿ ಪ್ರವೃತ್ತಿ ಇದೆ ಅಂತ ಅನ್ನೋದು ಕೂಡ ನಾನು ಈಗ ಆಡಿಯೋ ಕ್ಲಿಪ್ ಅನ್ನ ತಮಗೆ ಎಲ್ಲರಿಗೂ ಕೂಡ ಬಿಡುಗಡೆ ಮಾಡ್ತೇನೆ ಪ್ರೆಸ್ ರಿಲೀಸ್ ಆದ್ಮೇಲೆ, ಮತ್ತು ತಮಗೆ ಈಗ ನಾನು ಆಡಿಯೋ ಕ್ಲಿಪ್ ಅನ್ನು ಕೂಡ ಕೇಳಿಸ್ತೇನೆ. ಶಶಿ ಹೋಗಿರೋಣ ಚೆಕ್ ಮಾಡ್ತೀನಿ.